ನಾನು ದೇವಿ ಗುಂದಪ್ಪ ಅವರ ಬಗ್ಗೆ ಮತ್ತು ಆಡುತ್ತೀವಿ. ದೇವಿ ಗುಂದಪ್ಪ ಅಥವಾ ದೇವನಹಳ್ಳಿ ವೆಂಕಟರಮಣಯ್ಯ ಗುಂದಪ್ಪ ಅಥವಾ ದೇವಿಜಿ ಒಬ್ಬರು ಜನಪ್ರಿಯ ಲೇಖಕ ಆಗಿದ್ದರು. ಅವರ ಜನ್ಮ 1887ನೆಯ ವರ್ಷದಲ್ಲಿ ಮೈಸೂರಿನಲ್ಲಿ ಆಯಿತು. ಅವರ ಅತ್ಯಂತ ಖ್ಯಾತ ಕೃತಿ ಮಾನ್ಕು ತಿಮ್ಮನ ಕಗ ಪುಸ್ತಕ ಇದೆ. ಇದು ಪುಸ್ತಕದ ವಿಷಯ ಬುದ್ಧಿವಂತಿಕೆಯ ಕವಿತೆ ಇದೆ. ಇದು ಕವಿತೆ ಸಂಗ್ರಹ ಕನ್ನಡದಲ್ಲಿ ಅತ್ಯಂತ ಶ್ರೇಷ್ಠ ಇದೆ. ಇದು ಜೀವನಕ್ಕೆ ತುಂಬ ಚೆನ್ನಾಗಿ ತಥ್ಯ ಹೇಳುತ್ತೆ ಮತ್ತು ಪಾಸಿಟಿವ್ ಸಂದೇಶ ಕೊಡುತ್ತೆ. ಅವರ ಇನ್ನೊಂದು ಪುಸ್ತಕ ಶ್ರೀಮದ್ ಭಗವದ್ ಗೀತಾ ತತ್ವಾರಿಯಾಗೆ ಅವರಿಗೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪ್ರಾಪ್ತ ಆಯಿತು. ಡಿವಿಜಿ ಪತ್ರಕಾರ ಸಹ ಇದರು. ಅವರು ಕನ್ನಡದಲ್ಲಿ ಭಾರತ್ ಮತ್ತು ಕರ್ನಾಟಕ ಸಮಾಚಾರ ಪತ್ರ ಶುರು ಮಾಡಿದರು. ಡಿವಿಜಿಗೆ ಭಾರತ್ ಸರ್ಕಾರದಿಂದ ಪದ್ಮಭೂಷಣ ಪುರಸ್ಕಾರ 1974ನೆಯ ವರ್ಷದಲ್ಲಿ ಸಿಕ್ಕಿತು. ಅವರು 1975ನಲ್ಲಿ ತೀರಿಕೊಂಡರು.